ಹಣಕಾಸು ಇಲಾಖೆ ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿಗಳು ಸಭೆಯನ್ನ ನಡೆಸಿದ್ರು. ಈ ವೇಳೆ ಲಾಕ್ಡೌನ್ ಕುರಿತು ಮಹತ್ವದ ತೀರ್ಮಾನ ಚರ್ಚೆಗಳಾಯಿತು. ಲಾಕ್ಡೌನ್ ಸಡಿಲಿಕೆ ಮಾಡಲೇಬೇಕೆಂಬ ಸಲಹೆಯನ್ನ ಅಧಿಕಾರಿಗಳು ಮುಖ್ಯಮಂತ್ರಿಗೆ ಕೊಟ್ಟರು. ಲಾಕ್ಡೌನ್ ಸಡಿಲಿಕೆ ಮಾಡದಿದ್ರೆ ಬೊಕ್ಕಸಕ್ಕೆ ತೊಂದರೆಯಾಗುತ್ತೆ. ಈ ಬಗ್ಗೆ ಯಡಿಯೂರಪ್ಪಗೆ ವಿವರಣೆ ಸಹಿತ ಹಣಕಾಸು ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಹಣಕಾಸು ಇಲಾಖೆ ಅಧಿಕಾರಿಗಳ ಜೊತೆಗೆ ಮುಖ್ಯಮಂತ್ರಿಗಳು ಸಭೆ ನಡೆಸಿದಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಇಲ್ಲಿ ಪ್ರಸ್ತಾಪ ಆಗಿದ್ದು ಲಾಕ್ಡೌನ್ ಅನ್ನ ತೆಗೆಯೋದು ಬಹಳ ಉತ್ತಮ, ಲಾಕ್ಡೌನ್ ರಿಲೀಫ್ ಕೊಡದೆ ಹೋದ್ರೆ ಸರ್ಕಾರದ ಬೊಕ್ಕಸಕ್ಕೆ ತೊಂದರೆ ಆಗುತ್ತೆ ಎನ್ನುವಂತಹ ಮಾಹಿತಿ ಹೊರಹೊಮ್ಮಿದೆ. ಓಕೆ, ಸರ್ಕಾರದ ಜೊತೆಗೆ ಅಧಿಕಾರಿಗಳು ನಡೆಸಿದಂತಹ ಸಭೆ, ಮುಖ್ಯಮಂತ್ರಿಗಳ ಜೊತೆಗೆ ನಡೆದಂತಹ ಸಭೆಯಲ್ಲಿ ಲಾಕ್ಡೌನ್ ತೆಗೆಯದೆ ಹೋದ್ರೆ ಸರ್ಕಾರ ನಡೆಸೋದು ಕಷ್ಟವಾಗುತ್ತೆ ಎಂಬ ಅಭಿಪ್ರಾಯಗಳು ಹೊರಕೆ ಬಂದಿದೆ. ಲಾಕ್ಡೌನ್ ರಿಲೀಫ್ ಕೊಡದೆ ಹೋದ್ರೆ ಸರ್ಕಾರಕ್ಕೆ ಕಷ್ಟ ಕಟ್ಟಿಟ್ಟ ಬುತ್ತಿ, ಮುಂದಿನ ತಿಂಗಳು ಸರ್ಕಾರ ನಡೆಸೋದು ಕಷ್ಟದಾಯಕವಾಗಬಹುದು. ಲಾಕ್ಡೌನ್ ನಿಂದಾಗಿ 14,000 ಕೋಟಿ ರೂಪಾಯಿಯಷ್ಟು ಈಗಾಗಲೇ ನಷ್ಟವನ್ನ ಅನುಭವಿಸಿಯಾಗಿದೆ. ಅಬಕಾರಿ ಇಲಾಖೆಗೆ 2,000 ಕೋಟಿ ರೂಪಾಯಿ ಖೋತ ಆಗಿದೆ. ಲಾಕ್ಡೌನ್ ಇದ್ರೂ ಕೂಡ ಈ ತಿಂಗಳವರೆಗೆ ಸರ್ಕಾರ ನಡೆಸೋದು ಕಷ್ಟವಾಗುತ್ತೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುಕೇಶ್. ಸುಕೇಶ್, ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ವ್ಯಕ್ತಪಡಿಸಿದಂತಹ ಆತಂಕ ವಿಚಾರದಲ್ಲಿ ಸರ್ಕಾರವನ್ನ ನಡೆಸೋದೇ ಕಷ್ಟವಾಗುತ್ತಂತ? ಖಂಡಿತ ದಿವ್ಯಜ್ಯೋತಿ, ಈ ಒಂದು ವಿಚಾರವನ್ನ ಆರ್ಥಿಕ ಇಲಾಖೆಯ ಅಧಿಕಾರಿಗಳು, ಹಣಕಾಸು ಇಲಾಖೆ ಅಧಿಕಾರಿಗಳು ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿರುವಂಥದ್ದು. ಏಪ್ರಿಲ್ ತಿಂಗಳಲ್ಲಿ ಸಂಪೂರ್ಣವಾಗಿ ಶೂನ್ಯವಾಗಿದೆ, ಅಂದ್ರೆ ಯಾವುದೇ ವ್ಯಾಪಾರ ವಾಣಿಜ್ಯ ವಹಿವಾಟುಗಳು ನಡೆದಿಲ್ಲ, ಸರ್ಕಾರಕ್ಕೆ ಯಾವುದೇ ಬೊಕ್ಕಸಕ್ಕೆ ಆದಾಯಗಳು ಕೂಡ ಬಂದಿಲ್ಲ ಅನ್ನುವಂಥದ್ದು. ಜೊತೆಗೆ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಏನು ಕೆಲವೊಂದು ಬಿಲ್ಗಳನ್ನ ಸೆಟ್ಲ್ಮೆಂಟ್ ಮಾಡಬೇಕಿತ್ತು ಸರ್ಕಾರ, ಆ ಬಿಲ್ಗಳನ್ನ ಪೆಂಡಿಂಗ್ ಇಟ್ಟುಕೊಂಡು ಆ ಹಣದಲ್ಲಿ ಸರ್ಕಾರದ ಖರ್ಚು ವೆಚ್ಚಗಳನ್ನು ನಿಭಾಯಿಸಿಕೊಂಡು ಬಂದಿದೆ ಏಪ್ರಿಲ್ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನು ಕೂಡ ಚರ್ಚೆ ಮಾಡಿರುವಂಥದ್ದು. ಹಾಗಾಗಿ ಸಣ್ಣ ಮಟ್ಟದಲ್ಲಾದರೂ ಕೂಡ ಆರ್ಥಿಕ ಚಟುವಟಿಕೆಗಳು ಆರಂಭವಾಗಬೇಕಾದ್ರೆ ಗ್ರೀನ್ ಝೋನ್ಗಳಲ್ಲಾದರೂ ಕೂಡ ಚಟುವಟಿಕೆಗಳು ಶುರುವಾಗಬೇಕು, ಲಾಕ್ಡೌನ್ ಕಡಿಮೆ ಮಾಡುವ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅನ್ನುವಂಥ ಸಲಹೆಯನ್ನು ಕೊಟ್ಟಿರುವಂಥದ್ದು. ಸುಮಾರು 14,000 ಕೋಟಿಯಷ್ಟು ನಷ್ಟವಾಗಿದೆ ಬೊಕ್ಕಸಕ್ಕೆ ಈ ಒಂದು ಬಂದ್ನಿಂದಾಗಿ ಅಥವಾ ಒಂದು ಲಾಕ್ಡೌನ್ನಿಂದಾಗಿ ಎನ್ನುವಂತಹ ಒಂದು ಮಾತನ್ನು ಕೂಡ ಅಧಿಕಾರಿಗಳು ಹೇಳಿರುವಂಥದ್ದು. ಅಬಕಾರಿ ಇಲಾಖೆ ಒಂದರಿಂದಲೇ ಸುಮಾರು 2,000 ಕೋಟಿಯಷ್ಟು ನಷ್ಟವನ್ನು ಬೊಕ್ಕಸಕ್ಕೆ ಎದುರಿಸಬೇಕಾಗಿದೆ, ಅದನ್ನು ಸರಿದೂಗಿಸಬೇಕಾಗಿದೆ ಎನ್ನುವಂಥ ಮಾತನ್ನು ಸಲಹೆಯನ್ನು ಕೂಡ ಹಣಕಾಸು ಇಲಾಖೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲವನ್ನು ಕೂಡ ಸ್ವಲ್ಪ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹೇಗಿರಾದರೂ ಇದೇ ರೀತಿಯಲ್ಲಿ ಲಾಕ್ಡೌನ್ ಕಂಟಿನ್ಯೂ ಆದರೆ, ಮೇ ಎಂಡ್ವರೆಗೆ ಕಂಟಿನ್ಯೂ ಆದರೆ, ಖಂಡಿತವಾಗಿಯೂ ಸರ್ಕಾರವನ್ನು ನಡೆಸಲಿಕ್ಕೆ ಕಷ್ಟವಾಗುತ್ತೆ. ಯಾಕಂತಂದರೆ ಬೊಕ್ಕಸ ಬರಿದಾಗಿ ಹೋಗುತ್ತೆ ಎನ್ನುವಂತಹ ಆತಂಕಕಾರಿ ವಿಚಾರವನ್ನು ಕೂಡ ಹಣಕಾಸು ಇಲಾಖೆ ಅಧಿಕಾರಿಗಳು ಮುಖ್ಯಮಂತ್ರಿಗಳ ಮುಂದೆ ವ್ಯಕ್ತಪಡಿಸಿದರು ಅಂತ ಮಾಹಿತಿ ಸಿಗ್ತಾ ಇದೆ ದಿವ್ಯ ಜ್ಯೋತಿ. ಆದರೆ ಈಗ ಕೊಟ್ಟಿರುವಂತಹ ರಿಲೀಫ್ನಿಂದಾಗಿ ಸರ್ಕಾರಕ್ಕೆ ಅಂತಹ ಸಮಸ್ಯೆಗಳಾಗಲ್ಲ, ಪರಿಸ್ಥಿತಿಯನ್ನ ಸಮತೋಲನಕ್ಕೆ ತರಬಹುದು ಅನ್ನುವಂತಹ ನಿರೀಕ್ಷೆಗಳಿದೆಯಾ ಹಾಗಿದ್ರೆ? ಖಂಡಿತ ಹೌದು, ಯಾಕಂದ್ರೆ ಗ್ರೀನ್ ಝೋನ್ಗಳಲ್ಲಿ ಇವರು ರಿಲ್ಯಾಕ್ಸೇಷನ್ನ ಕೊಡ್ತಾ ಹೋಗ್ತಾ ಇರುವಂಥದ್ದಾಗಿರೋದ್ರಿಂದ ಗ್ರೀನ್ ಝೋನ್ ಸೇಫ್ ಝೋನ್ ಆಗಿರೋದ್ರಿಂದ ಏನು ಸಮಸ್ಯೆ ಆಗಲ್ಲ ಅನ್ನುವಂಥದ್ದು ಇವರ ಲೆಕ್ಕಾಚಾರ ಆಗಿರುವಂಥದ್ದು. ಮತ್ತು ಕೆಲವೊಂದು ಷರತ್ತುಗಳನ್ನು ಅಥವಾ ಕೆಲವೊಂದು ಕಟ್ಟುನಿಟ್ಟಿನ ನಿಯಮಗಳನ್ನು, ಕಣ್ಗಾವಲುಗಳನ್ನು, ತಪಾಸಣೆಗಳನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಏಕಾಏಕಿಯಾಗಿ ಎಲ್ಲವನ್ನೂ ಕೂಡ ಫ್ರೀಯಾಗಿ ಬಿಟ್ಟು ವ್ಯಾಪಾರ ವ್ಯವಹಾರ ವಹಿವಾಟುಗಳನ್ನು ಶುರು ಮಾಡಿಕೊಳ್ಳಿ, ಸರ್ಕಾರದ ಬೊಕ್ಕಸಕ್ಕೆ ಆದಾಯ ಬರುತ್ತೆ ಅಂತ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಜನರ ಸೇಫ್ಟಿ ಕೂಡ ಮುಖ್ಯ, ಮತ್ತೇನಾದರೂ ಈ ರೀತಿಯಾಗಿ ಸಾಮೂಹಿಕವಾಗಿ ಏನಾದರೂ ವ್ಯಾಪಿಸ್ತಾ ಹೋದರೆ ಸೋಂಕು ಸಹಜವಾಗಿ ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸುತ್ತೆ, ಸರ್ಕಾರವು ಕೂಡ ಸಾಕಷ್ಟು ಸಂಕಷ್ಟದ ದಿನಗಳನ್ನು ಎದುರಿಸಬೇಕಾಗುತ್ತೆ. ಹಾಗಾಗಿ ಅಲ್ಲಿನ ಮುಂಜಾಗ್ರತೆ ಕ್ರಮಗಳು ಒಂದು, ಆದರೆ ಆರ್ಥಿಕ ಸ್ಥಿತಿ ಚೇತರಿಸಿಕೊಳ್ಳಲೇಬೇಕಾಗಿದೆ, ಇಲ್ಲದಿದ್ದರೆ ಸರ್ಕಾರವನ್ನು ನಡೆಸುವುದೇ ಕಷ್ಟ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ರಾಜ್ಯದ ಪಾಲಿನ GST ಹಣವೂ ಬಂದಿಲ್ಲ, ಏಪ್ರಿಲ್ ತಿಂಗಳು ಸಂಪೂರ್ಣ ಶಟ್ಡೌನ್ ಆಗಿರೋದ್ರಿಂದ ಸಹಜವಾಗಿಯೇ ಜೂನ್ ಎಂಡ್ವರೆಗೂ ಕೂಡ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಮೇ ಕೂಡ ಅದೇ ಆದರೆ ಜುಲೈ ಎಂಡ್ವರೆಗೂ ಕೂಡ ಕೇಂದ್ರದಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈ ಎಲ್ಲ ವಿಚಾರಗಳನ್ನು ಸ್ಪಷ್ಟವಾಗಿ ಬಿಡಿಸಿ ಹೇಳಿರೋದ್ರಿಂದ CM ಅವರು ಕೂಡ ಕನ್ವಿನ್ಸ್ ಆದಂಗೆ ಕಾಣಿಸ್ತಾ ಇದೆ ದಿವ್ಯ ಜ್ಯೋತಿ. ಅಬಕಾರಿ ಇಲಾಖೆಯಲ್ಲಿ 2,000 ಕೋಟಿಯಷ್ಟು ಈಗಾಗಲೇ ನಷ್ಟವನ್ನ ಅನುಭವಿಸಿರೋ ಹಿನ್ನೆಲೆಯಲ್ಲಿ ಅಬಕಾರಿ ಇಲಾಖೆಯನ್ನ ಓಪನ್ ಮಾಡಿಕೊಳ್ಬೇಕು ಅನ್ನುವಂತಹ ಅಭಿಪ್ರಾಯಗಳೇನಾದ್ರೂ ಈ ಚರ್ಚೆಯಲ್ಲಿ ಬಂದಿದ್ವಾ? ಯಾವುದನ್ನು ಓಪನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಆರ್ಥಿಕ ಇಲಾಖೆ ಅಧಿಕಾರಿಗಳು ಸಲಹೆಯನ್ನು ಕೊಡಲಿಕ್ಕೆ ಬರಲ್ಲ, ಆದರೆ ಅದರಿಂದ ಆಗಿರುವಂಥ ನಷ್ಟದ ಸಲಹೆಯನ್ನು ಕೊಟ್ಟಿರೋದ್ರಿಂದ ಸಹಜವಾಗಿ ಮುಖ್ಯಮಂತ್ರಿಗಳಿಗೆ ಅದರ ಗಂಭೀರತೆ ಅರ್ಥ ಆಗಿರುತ್ತೆ. 14,000 ಕೋಟಿ ಅಂದಾಜಲ್ಲಿ ಸುಮಾರು 2,000 ಕೋಟಿಯಷ್ಟು ಕೇವಲ ಅಬಕಾರಿ ಇಲಾಖೆಯಿಂದ ನಷ್ಟ ಆಗಿದೆ ಅಂದರೆ ಅದನ್ನು ತೆರಿಬೇಕೋ ಬೇಡವೋ ಅನ್ನುವಂಥ ತೀರ್ಮಾನವನ್ನು ಮುಖ್ಯಮಂತ್ರಿಗಳು ಮಾಡಬೇಕಾಗುತ್ತೆ, ಮತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾದ ಚಿಂತನೆಯನ್ನು ಕೂಡ ಅವರು ಮಾಡಬಹುದು. ಆದರೆ ಹೇಗೆ ತೆರಿಬೇಕು, ಎಲ್ಲೆಲ್ಲ ತೆರಿಬೇಕು, ಗ್ರೀನ್ ಝೋನ್ಗೇನು, ಆರೆಂಜ್ ಝೋನ್ಗೇನು, ರೆಡ್ ಝೋನ್ಗೇನು, ಹಾಗೆ ಅವಕಾಶ ಮಾಡಿಕೊಟ್ಟರು ಕೂಡ ಗ್ರೀನ್ ಝೋನಲ್ಲಿ
ಕಳ್ಳ ಮಾರ್ಗಗಳಲ್ಲಿ ಆರೆಂಜ್ ಝೋನ್ ಇಂದ ರೆಡ್ ಝೋನ್ ಇಂದ ಯಾರು ಬರಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಇವೆಲ್ಲವೂ ಕೂಡ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಕೇವಲ ಹಣದ ಮುಖವನ್ನ ನೋಡಿ ತೆರೆದ ಕೂಡಲೇ ರೆಡ್ ಝೋನ್ ಅಥವಾ ಯೆಲ್ಲೋ ಝೋನ್ ಗಳಿಂದ ಯಾರಾದರೂ ಹೋಗಿ ಅಲ್ಲಿ ಅದನ್ನ ತೆಗೆದುಕೊಳ್ಳಕ್ಕೆ ಮುಂದಾಗಿ ಅದರಿಂದ ಮತ್ತಿನ್ನೇನಾದರೂ ಸಮಸ್ಯೆಗಳು ಉದ್ಭವಿಸಬಹುದು ಇದನ್ನೂ ಕೂಡ ಅಂದ್ರೆ ಸಾಧಕ ಬಾಧಕ ಎರಡು ನೆಗೆಟಿವ್ ಪಾಸಿಟಿವ್ ಎರಡನ್ನೂ ನೋಡಿಕೊಂಡು ತೀರ್ಮಾನವನ್ನ ಕೈಗೊಳ್ಳಬೇಕಾಗುತ್ತೆ ಹಾಗೆ ಮುಖ್ಯಮಂತ್ರಿಗಳು ಯಾವ ತೀರ್ಮಾನವನ್ನ ಕೈಗೊಳ್ಳುತ್ತಾರೆ ಅನ್ನುವಂತದ್ದು ಕೂಡ ಈಗ ಬಹಳ ಪ್ರಮುಖ ನಿರೀಕ್ಷೆ ಹುಟ್ಟಿಸಾಕಿರುವಂತದ್ದು ದಿವ್ಯಜ್ಯೋತಿ ಥ್ಯಾಂಕ್ ಯು ಸುಖೇಶ್ ನಿಮ್ಮೆಲ್ಲ ಮಾಹಿತಿಗೆ